ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಶ್ರುತಿ. ಇವತ್ತು ನಾವು ಊರು ಹೋಗೋಣ ಅಂತ ಹೊರಟಿದ್ದೀವಿ, ಹಾಸನ್ಗೆ, ನಮ್ಮೂರಿಗೆ. ಹಾಗಾಗಿ ಆಲ್ರೆಡಿ ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ. ನಮ್ಮ ಮನೆಯವರು ಇನ್ನೂ ಬಂದಿಲ್ಲ. 2:30 ಆಯಿತು. ಇನ್ನೇನು ಬರ್ತಾರೆ, ಬಂದ ತಕ್ಷಣ ಹೊರಡ್ತೀವಿ. ನಮ್ಮ ಈ ಜರ್ನಿ ಹೇಗಿರುತ್ತೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ನನ್ನ ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮನೆಯಿಂದ ಹೊರಟಾಗ 3 o'clock ಆಗಿತ್ತು. ಇಲ್ಲಿಂದ ನಮ್ಮೂರಿಗೆ 6 hours ಜರ್ನಿ ಆಗುತ್ತೆ ಕಾರಲ್ಲಾದರೆ. ಬಸ್ಸಲ್ಲಾದರೆ 8 to 9 hours ಆಗುತ್ತೆ. ನಾವು ಫಸ್ಟ್ ಬಳ್ಳಾರಿ ಸೈಡ್ ಹೋಗ್ತಿದ್ವಿ. ಇತ್ತೀಚೆಗೆ ನಾವು ಸಂಡೂರು ಕಡೆಯಿಂದ ಹೋಗ್ತಿದ್ವಿ. ಇಲ್ಲಿಂದ ಹೋಗ್ಬೇಕಾದ್ರೆ ಒಂದು 50 kilometersವರೆಗೂ ಎಷ್ಟು ಚೆನ್ನಾಗಿದೆ ಅಂದರೆ, ಮಲೆನಾಡು ಸೈಡ್ ಹೋದಾಗ ಸರೌಂಡಿಂಗ್ಸ್ ಇರುತ್ತಲ್ಲ, ಸೇಮ್ ಅದೇ ಥರ ಇದೆ. ಒಂದು 40 kilometersವರೆಗೂ ಎಷ್ಟು ಬೇಗ ನಾನು 14 kilometers ಹೋಯ್ತು ಅನ್ನೋದೇ ಗೊತ್ತಾಗಲ್ಲ ಜರ್ನಿ. ಇದು ಕಾಣ್ತಿದೆಯಲ್ಲ, ಇದು ಮಾನಸ ಸರೋವರ ಮೂವಿ ಅಂತ ಆಲ್ಮೋಸ್ಟ್ ಗೊತ್ತಿರ್ಬೋದು ಎಲ್ರಿಗೂ. ಆ ಮೂವಿನ ಈ ಸಂಡೂರು ಸುತ್ತಮುತ್ತ ಸಾಂಗ್ಸ್ಗಳ್ನ ಇಲ್ಲಿ ಈ ಹಳ್ಳದ ಹತ್ರ ಶೂಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದನ್ನು ನರಿಹಳ್ಳ ಅಂತಾರೆ. ಈ ಹಳ್ಳನ ಯು ಶೇಪಲ್ಲಿ ರೌಂಡ್ ಹಾಕ್ಕೊಂಡು ಆ ಕಡೆ ಸೈಡ್ ಹೋದರೆ ಆ ಕಡೆ ಸಂಡೂರಿದೆ. ಬೇಸಿಗೆ ಕಾಲದಲ್ಲಿ ಏನಾದರೂ ಈ ಕಡೆ ಬಂದರೆ ಬರೀ ಬಂಡೆಗಳಿರುತ್ತೆ. ಇವಾಗ ಯಾವ ಥರ ಕಾಣ್ತಿದೆ ಅದ್ರ ಆಪೋಸಿಟ್ ಇರುತ್ತೆ. ಅಂದರೆ ಇವಾಗ ಗ್ರೀನರಿ ಇದೆಯಲ್ಲ, ಆವಾಗ ಬರೀ ಡಸ್ಟು, ಆಮೇಲೆ ಬರೀ ಬಂಡೆಗಳು, ತುಂಬ ಬಿಸಿಲು ಆಗಿರುತ್ತೆ. ಸೆಪ್ಟೆಂಬರ್ ಮಂತಲ್ಲಿ ಏನಂದರೆ ಆಲ್ರೆಡಿ ಮಳೆಗಾಲ ಸ್ಟಾರ್ಟ್ ಆಗಿ 3-4 months ಆಗಿರುತ್ತೆ. ಹಾಗಾಗಿ ಸುತ್ತ ನೋಡಿದ್ರು ಹಸ್ರಾಗಿ ಕಾಣ್ತಿರುತ್ತೆ. ಈ ಹಳ್ಳದಲ್ಲಿ ಎನಿ ಟೈಮ್ ನೀರಿರುತ್ತೆ. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತು ಮಳೆಗಾಲ ಸ್ಟಾರ್ಟ್ ಆದರೆ ಮತ್ತೆ ಫಿಲ್ ಆಗುತ್ತೆ ಅದು. ಇದು ಚಿಕ್ಕದಿನಲ್ಲ, ತುಂಬ ದೊಡ್ಡದಿದೆ ಇದು ಹಳ್ಳ. ಒಂದು ಸೈಡ್ ಏನು ಮಾಡಿದ್ದಾರೆ, ಸುತ್ತ ಗುಡ್ಡಗಳಿದೆ, ಮತ್ತು ಒಂದು ಸೈಡಲ್ಲಿ ನೀರು ಹರಿದೋಗುತ್ತಲ್ಲ, ಆ ಜಾಗದಲ್ಲಿ ಒಂದು ಚಿಕ್ಕದು ಡ್ಯಾಮ್ ಥರ ಕಟ್ಟಿದ್ದಾರೆ. ಅದರಿಂದ ನೀರು ಜಾಸ್ತಿ ಸ್ಟೋರ್ ಆಗುತ್ತೆ ಇದರಲ್ಲಿ. ನಮ್ಮ ಸೈಡಲ್ಲಿ ಏನಂದರೆ ರೋಡ್ ಸೈಡ್ಸಲ್ಲಿ ಆಲದ ಮರ ಅಥವಾ ಹರಳಿ ಮರ ಹಾಕಿರ್ತಾರೆ. ಇಲ್ಲೇನೆಂದರೆ ನೀವು ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರು ಬರೀ ಹುಣಸೆ ಮರಗಳೇ ಕಾಣಿಸ್ತವೆ. ಒಂದು ಆಲದ ಮರ ಸಹ ಕಾಣಿಸಲ್ಲ ರೋಡ್ ಸೈಡಲ್ಲಿ.
ಸಂಡೂರು ಸುತ್ತಮುತ್ತ ಮೈನಿಂಗ್ ಜಾಸ್ತಿ ಇರೋದ್ರಿಂದ ಲಾರಿಗಳು ನೋಡ್ಬೋದು ಎಷ್ಟು ಕ್ಯೂ ನಿಂತಿದ್ದಾವೆ ಅಂತ. ಎನಿ ಟೈಮ್ ಇಲ್ಲಿ ಲಾರಿಗಳು ಓಡಾಡ್ತಿರ್ತವೆ. ಬೆಳಗ್ಗೆ 5 o'clock ಸ್ಟಾರ್ಟ್ ಆದರೆ ನೈಟ್ 9 ಗಂಟೆ 10 ಗಂಟೆವರೆಗೂ ಓಡಾಡ್ತಿರ್ತವೆ. ಬೆಳಗ್ಗೆ ಹೊತ್ತು ಹೆಂಗೋ ಜರ್ನಿ ಮಾಡ್ಬೋದು ಈ ರೋಡಲ್ಲಿ. ನೈಟ್ ಮಾತ್ರ ಭಾಳ ಕಷ್ಟ ಇಲ್ಲಿ ಓಡಾಡೋದು. ಸಂಡೂರು ಬಿಟ್ಟು ಸ್ವಲ್ಪ ಕಿಲೋಮೀಟರ್ ಮುಂದೆ ಬಂದರೆ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಮಾಡಿದ್ದಾರೆ. ಇಲ್ಲಿ ಮೇಲೆ ಹೋಗ್ಬಿಟ್ಟು ನೋಡಿದ್ರೆ ಸುತ್ತ ಬೆಟ್ಟ ಗುಡ್ಡಗಳಿದಾವಲ್ಲ, ಅದ್ರ ವ್ಯೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ಎಷ್ಟು ಬಿಸಿಲಿತ್ತಂದರೆ ಎಷ್ಟೊತ್ತಿಗೆ ಊರಿಗೆ ಹೋಗಿ ಸೇರ್ಕೊಂಡ್ಬಿಡ್ತೀವೋ ಅನ್ನೋ ಥರ ಆಗೋಗ್ಬಿಟ್ಟಿತ್ತು, ಅಷ್ಟು ಬಿಸಿಲಿತ್ತು. ನನಗೆ ಜರ್ನಿ ಮಾಡಬೇಕಾದ್ರೆ ಮೋಡ ಆಗಿದ್ರೆ ಚೆನ್ನಾಗಿರುತ್ತೆ ಜರ್ನಿ. ಬಿಸಿಲು ಜಾಸ್ತಿ ಇದ್ದರೆ ಸುಸ್ತು ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾವು ಇವಾಗ ಯಾಕೆ ಊರಿಗೆ ಹೊರಟಿದ್ದೀವಿ ಅಂದರೆ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡಿಸ್ತಿದ್ದೀವಿ. ಸೊ ಎಷ್ಟಾಗಿದೆ ನೋಡ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಮೇ ಅಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದು. ಜೂನಲ್ಲಿ ಮಕ್ಳಿಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಹೋಗಿರಲಿಲ್ಲ. ನಮ್ಮ ಮನೆಯವರು ಹೋಗಿ ಬಂದು ಮಾಡ್ತಾಯಿದ್ರು. ನನಗೆ ಎಷ್ಟಾಗಿದೆ ನೋಡಬೇಕು ಅಂತ ತುಂಬಾ ಅನ್ನಿಸ್ತಿತ್ತು. ಯಾರಿಗಾದ್ರೂ ಅನಿಸುತ್ತಲ್ಲ, ನಮ್ಮದು ಅಂತ ಮನೆ ಕಟ್ಟಬೇಕಾದ್ರೆ ಹೇಗಾಗಿದೆ ಏನಾಗಿದೆ ಅಂತ ಅದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಹಾಗೆ ನನಗೆ ತುಂಬಾ ಅನ್ನಿಸ್ತಿತ್ತು ಮನೆ ನೋಡಬೇಕಂತ. ಸೊ ಮಕ್ಕಳಿಗೆ 2 days ರಜೆ ಇದ್ರಿಂದ ನೋಡ್ಕೊಬರೋಣ ಅಂತ ಹೊರಟ್ವಿ. ನಾವು ನಮ್ಮ ನೇಟಿವಿಂದ ದೂರ ಇರೋದ್ರಿಂದ ಅದು ಅಲ್ಲದೆ ಇವಾಗ ಮನೆ ಕಟ್ಟಿಸ್ತಿದ್ದೀವಲ್ಲ, ಹಾಗಾಗಿ ಅಲ್ಲಿ ಏನಾದರೂ ಮನೆ ಕೆಲಸಕ್ಕೆ ಬಂದಿರ್ತಾರಲ್ಲ, ಇಲ್ಲಿ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿರ್ತಾರೆ. ಅವ್ರಿಗೆ ಏನು ಅನಿಸುತ್ತೆ ನಮ್ಮ ಮನೆಯವ್ರಿಗೆ ಅಂದರೆ, ನಾನು ಅಲ್ಲಿ ನಿಂತ್ಕೊಂಡು ಮಾಡಿಸ್ಬೇಕಿತ್ತು, ಏನು ಮಾಡ್ತಿದ್ದಾರೋ ಏನು ಹೇಗೆ ಮಾಡಿದ್ರು ಅನ್ನೋದು ಅವ್ರಿಗಂತೂ ಭಾಳ ಕಾಡುತ್ತೆ. ಏನಾದರೂ ಮನೆ ಕೆಲಸಕ್ಕೆ ಬಂದ್ರೆ ಅಂದರೆ ದಿನವೆಲ್ಲ ಅದೇ ಯೋಚನೆ ಇರ್ತಾರೆ ನಮ್ಮ ಮನೆಯವರು. ಅಲ್ಲಿ ಮನೆ ಕೆಲಸಕ್ಕೆ ಬಂದಿದ್ದಾರೆ ಅಂದರೆ ಡೈಲಿ ನಿಂತ್ಕೊಂಡು ಅಲ್ಲಿ ನೋಡೋಕ್ಕಾಗಲಿಲ್ಲ ಅಂದ್ರೂ ಒಂದು 15 days 20 daysಗೆ ಒಂದ್ಸಲ ಹೋಗಾದರೂ ನೋಡ್ಕೊಂಬರ್ತಾರೆ. ನಾವಿವಾಗ ಚಿತ್ರದುರ್ಗ ಬೈಪಾಸ್ ರೀಚ್ ಆದ್ವಿ. ಇಲ್ಲಿಂದ ಹಿರಿಯೂರ್ವರೆಗೂ ಎಷ್ಟು ಚೆನ್ನಾಗಿರುತ್ತೆ ಜರ್ನಿ ಅಂದರೆ ಸ್ವಲ್ಪನೂ ಬೋರ್ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಜರ್ನಿ. ಅದು ಅಲ್ಲದೆ ಮಕ್ಕಳಿಗೆ ಈ ರೋಡ್ ಅಂದರೆ ಭಾಳ ಇಷ್ಟ. ಯಾಕಂದರೆ ಬೆಂಗಳೂರು ಟು ಹೊಸಪೇಟೆವರೆಗೂ ಹೈವೇ ಇದೆಯಲ್ಲ, ಅದರಲ್ಲಿ ತುಂಬ ಕಾರ್ಗಳು ಓಡಾಡ್ತವೆ. ಈ ರೋಡಲ್ಲಿ ಡಿಫ್ರೆಂಟ್ ಕಾರ್ಗಳನ್ನ ನೋಡ್ಬೋದು ಅನ್ನೋ ಖುಷಿ ಅವ್ರಿಗೆ. ನಮ್ಮ ಚಿಕ್ಕವನಿಗಂತೂ ಕಾರ್ ಕ್ರೇಜ್, ತುಂಬಾ ಕಾರ್ ಕ್ರೇಜ್. ಎಲ್ಲೇ ಕಾರ್ ನಿಲ್ಲಿಸಿದ್ರು ನಮ್ಮ ಟೌನ್ಶಿಪ್ಪಲ್ಲಿ ಹೊಸ ಕಾರ್ ಏನಾದರೂ ಕಾಣ್ತಂದರೆ ಒಂದು ರೌಂಡ್ ಹಾಕ್ಕೊಂಡು ಸುತ್ತ ಏನೇನಿದೆ ಎಲ್ಲ ನೋಡ್ಕೊಂಡ್ಬಿಟ್ಟು ಬರ್ತಾನೆ. ಹಾಗಾಗಿ ಈ ರೋಡ್ ಭಾಳ ಇಷ್ಟ ಅವನಿಗೆ. ಆಲ್ರೆಡಿ ಕತ್ಲೆ ಆಗಕ್ಕೆ ಬರ್ತಿದೆ. ಇನ್ನೂ 100 kilometers ಜರ್ನಿ ಮಾಡಬೇಕು ನಾವು. ನಾನು ಈ ಮಾರ್ನಿಂಗ್ ಹೆಂಗೋ ಮುಂದೆ ಕೂತ್ಕೊಂಡ್ಬಿಡ್ತೀನಿ. ಆದರೆ ನೈಟ್ ಆಗ್ತಾ ಏನಾಗುತ್ತೆ, ನನಗೆ ಅಪೋಸಿಟ್ ಗಾಡಿದು ರಿಫ್ಲೆಕ್ಟ್ ಕಣ್ಣಿಗೆ ಹೊಡೆಯುತ್ತಲ್ಲ, ಹಾಗಾಗಿ ನನಗೆ ಹೆಡ್ಏಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ನಾನು ವಿಡಿಯೋ ಮಾಡಲಿಲ್ಲ. ನಾನು ಸೇಫಾಗಿ ಮನೆ ರೀಚ್ ಆದ್ವಿ. ಮನೆಗೆ ಹೋದಾಗ 9 o'clock ಆಗಿತ್ತು ಆಲ್ರೆಡಿ. ನಂಗೆ ತುಂಬ ಸುಸ್ತಾಗಿದ್ದರಿಂದ ಮತ್ತೆ ನೈಟ್ ನಾನು ವಿಡಿಯೋ ಮಾಡಲಿಲ್ಲ. ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ವಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಎಲ್ಲೆಲ್ಲಿ ಹೋಗಿದ್ವಿ, ಊರಲ್ಲಿ ಏನೇನು ಮಾಡಿದ್ವಿ ಅನ್ನೋದನ್ನ ನಾನು ಮುಂದಿನ ವೀಡಿಯೋಸ್ಗಳೆಲ್ಲ ಶೇರ್ ಮಾಡ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.